ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಗನಿರಾಜಿ ಕಿಚನ್. ಇವತ್ತು ನಮ್ಮ ವಿಡಿಯೋದಲ್ಲಿ ವೆಜ್ ಮೊಮೋಸ್ ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ರೋಡ್ ಸೈಡಲ್ಲಿ ಮಾರ್ತಾ ಇರ್ತಾರೆ, ತುಂಬ ರುಚಿಕರವಾಗಿರುತ್ತೆ. ನಾವೆಲ್ಲಾದ್ರೂ ಔಟಿಂಗ್ ಹೋಗುವಾಗ ತಗೊಂಡು ನಾವು ಟೇಸ್ಟ್ ಮಾಡಿರ್ತೀವಿ. ಅದೇ ಟೇಸ್ಟ್ ದಿಟ್ಟಾಗಿ ಹೇಗೆ ನಾವು ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈ ಒಂದು ಅಗಲವಾರದ ಒಂದು ಪಾತ್ರೆಯನ್ನು ತಗೊಳ್ಳೋಣ ಫ್ರೆಂಡ್ಸ್. ಅದರಲ್ಲಿ ಒಂದು ಮೈದಾ ಹಿಟ್ಟು, ನಾನು 1/4 ಕಪ್ ತಗೊಂಡಿದ್ದೀನಿ ಮೈದಾ ಹಿಟ್ಟು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ತಗೊಳ್ಳಿ. ನನಗೆ ಬಂದು 1 ಕಪ್ ಪೂರ್ತಿ ಮತ್ತು ಇನ್ನೊಂದರಲ್ಲಿ ಒಂದು 1/4 ಕಪ್ ತೊಗೊಂಡಿದ್ದೀನಿ. 1/4 kgಗಿಂತ ಸ್ವಲ್ಪ ಕಡಿಮೆ ಇದೆ. ಅದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಡಿ ಫ್ರೆಂಡ್ಸ್. ಎಲ್ಲ ಕಡೆ ನೀಟಾಗಿ ಒಂದಕ್ಕೊಂದು ಹೊಂದ್ಕೊಳ್ಳಿ. ಈ ರೀತಿ ಮಿಕ್ಸ್ ಆದಮೇಲೆ ಇವಾಗ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟು ಹದಕ್ಕೆ ನಾವು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಒಂದೇ ಸಮನ ನೀರು ಹಾಕೋಕ್ಕೆ ಹೋಗ್ಬಿಡಿ, ತೀರಾ ತೆಳ್ಳಗಾಗ್ಬಿಡುತ್ತೆ. ಆಮೇಲೆ ಲಟಕ್ಸುವಾಗ ತುಂಬಾ ಅಂದರೆ ಬಿಟ್ಕೊಳ್ಳುತ್ತೆ. ಸೊ ಯಾವ ರೀತಿ ನೀವು ಚಪಾತಿ ಹಿಟ್ಟಿಗೆ ಇದು ಮಾಡ್ತೀರೋ ಅದೇ ರೀತಿ ಅದಕ್ಕೆ ನೀವು ಹಿಟ್ಟನ್ನು ಕಲಿಸ್ಕೊಳ್ಳಿ. ನೋಡಿ ಈ ರೀತಿ ಚೂರು ನೀರು ಹಾಕಿ ನೀಟಾಗಿ ಕಲಿಸ್ಕೊಂಡು ನಾನು ತೋರಿಸ್ತೀನಿ ಫ್ರೆಂಡ್ಸ್ ಹೇಗಿದೆ ಅಂತ. ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಮನೆಯಲ್ಲೇ ನೀವು ಈ ರೀತಿ ಮಾಡಿ ನೋಡಿ ಫ್ರೆಂಡ್ಸ್, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಾನು ಮಾಡಿ ತೋರಿಸ್ತಾ ಇರೋದು ವೆಜಿಟೇಬಲ್ಸ್ ಮೋಮೋಸ್ ಫ್ರೆಂಡ್ಸ್. ನೋಡಿ ನೀಟಾಗಿ ಲಟ್ಸಾಯಿತು. ಇವಾಗ ನೀಟಾಗಿ ಅಂದರೆ ಹಿಟ್ಟನ್ನು ಕಲಸಾಯಿತು. ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡಿ ಮಾಡ್ಕೊಳ್ಳಿ. ಅವಾಗ ತುಂಬ ಸಾಫ್ಟಾಗಿ ಬರುತ್ತೆ. ಈ ಸ್ಟೇಜ್ ಬರಬೇಕು ಹಿಟ್ಟು ಕಲಸಿದ್ಮೇಲೆ ನೀಟಾಗಿ. ಇವಾಗ ಕೊನೆಗೆ ಒಂಚೂರು 1/4 ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೊಳ್ಳೋಣ. ನಾರ್ಮಲ್ ಅಡುಗೆ ಆಯಿಲೇ ಫ್ರೆಂಡ್ಸ್, ಇದು ರಿಫೈಂಡ್ ಆಯಿಲೇ ನಾನು ಹಾಕ್ತಾಯಿದ್ದೀನಿ. ತುಪ್ಪ ಹಾಕಲಿ, ಬೇರೆ ಯಾವುದೇ ಆಯಿಲ್ ಹಾಕ್ತಾಯಿಲ್ಲ, ರಿಫೈಂಡ್ ಆಯಿಲೇ ಅಡುಗೆಗೆ ಯೂಸ್ ಮಾಡೋದ್ರಿಂದ 1/4 ಟೇಬಲ್ ಸ್ಪೂನು. ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ, ಆಮೇಲೆ ಬೆಂದಮೇಲೆ ಗಟ್ಟಿಯಾಗಿಬಿಡುತ್ತೆ. ತುಂಬ ಲೈಟಾಗಿ, ಅದು ಡ್ರೈ ಆಗಬಾರ್ದು ಅಂತ ನೀಟಾಗಿ ಒಂದೆಲ್ಲ ಕಡೆ ಅಪ್ಲೈ ಮಾಡ್ಕೊಂಡ್ಬಿಡಿ. ನೋಡಿ ಈ ರೀತಿ ನೀಟಾಗಿ ಅಪ್ಲೈ ಆದಮೇಲೆ ಒಂದು ಪ್ಲೇಟ್ ಹಾಕಿ ಒಂದು 5 ನಿಮಿಷ ಮುಚ್ಚಿಡೋಣ. ಒಂದು ಪ್ಲೇಟ್ ಹಾಕಿ ಮುಚ್ಚಿಟ್ಬಿಡಿ ಫ್ರೆಂಡ್ಸ್. ಇವಾಗ ಒಂದು 5 ಮಿನಿಟ್ಸ್ ಹಾಗೇ ಇರಲಿ. ಇವಾಗ ಅಷ್ಟೊತ್ತಿಗೆ ನಾವು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಆನ್ ಮಾಡಿದ್ದೀನಿ. ಆನ್ ಮಾಡಿದ್ಮೇಲೆ ಒಂದು ಬಾಣಲೆ ಇಟ್ಟಿದ್ದೀನಿ. ಅದರಲ್ಲಿ 1.5 ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಆಯಿಲ್ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. 1.5 ಟೇಬಲ್ ಸ್ಪೂನ್ ಆಯಿಲ್ ಬಿಸಿ ಆದ ನಂತರ ಒಂದು ಈರುಳ್ಳಿ ತುಂಬ ಸಣ್ಣಗೆ ಹೆಚ್ಚಿ ಹಾಕಿರಿ ಫ್ರೆಂಡ್ಸ್. ತೀರಾ ದಪ್ಪನೂ ಹಾಕೋಕ್ಕೆ ಹೋಗ್ಬೇಡಿ, ರಫಾಗಿನೂ ಹಾಕೋಕ್ಕೆ ಹೋಗ್ಬೇಡಿ. ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ಳಿ. ನೋಡಿ ಈ ರೀತಿ ಹೆಚ್ಚಿ ಹಾಕಬೇಕು, ಆವಾಗಲೂ ಚೆನ್ನಾಗಿರುತ್ತೆ ಮೋಮೋಸ್ಗೆ. ಬಿಸಿ ಆದಮೇಲೆ ನೀಟಾಗಿ ಈ ರೀತಿ ಆಯಿಲಲ್ಲೇ ಫ್ರೈ ಮಾಡಿ. ತೀರಾ ಫ್ರೈ ಆಗಬೇಕು, ಇಲ್ಲ ಕಂದು ಬಣ್ಣ ಬರಬೇಕು ಆ ಥರ ಎಲ್ಲ ಈರುಳ್ಳಿ ಸಾಫ್ಟ್ ಆದರೆ ಸಾಕು. ಯಾಕಂದರೆ ಮತ್ತೆ ನಾವು ಸ್ಟ್ರೀಮಲ್ಲಿ ಇರ್ತೀವಲ್ಲ, ಸೊ ಅದರಿಂದ ಮತ್ತೆ ಬೆಂದೋಗುತ್ತೆ. ಬೆಂದಾಯಿತು ನೋಡಿ ಈರುಳ್ಳಿ. ಇವಾಗ ಒಂದು ಟೇಬಲ್ ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ. ನಿಮಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಡ ಅಂದರೆ ಬೆಳ್ಳುಳ್ಳಿಯನ್ನು ಚಾಪ್ ಮಾಡಿ ಹಾಕ್ಕೊಳ್ಬೋದು ಸಣ್ಣಗೆ. ಆಮೇಲೆ ಜಿಂಜರನ್ನು ಚಾಪ್ ಮಾಡಿ ಹಾಕ್ಕೊಳ್ಬೋದು. ಅಂದರೆ ಶುಂಠಿ ಬೆಳ್ಳುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ಳಿ ಬೇಕಾದ್ರೆ ನಿಮ್ಗೆ ಇಷ್ಟ ಇದ್ದರೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಡ ಅಂದರೆ ಇವಾಗ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೆ ನಾವು ಫ್ರೈ ಮಾಡಾಯಿತು ಜಿಂಜರ್ ಗಾರ್ಲಿಕ್ ಪೇಸ್ಟು. ಈಗ ಬಂದು ಎಲೆಕೋಸು ಫ್ರೆಂಡ್ಸ್ ಸಣ್ಣಗೆ ಹೆಚ್ಚಿದ್ದೀನಿ. ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲೇ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇದೇ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಬೇಕು. ತೀರಾ ಸಣ್ಣಗೆ ಹೆಚ್ಚಿದ್ದೀನಿ. ತುಂಬ ದಪ್ಪ ಹೆಚ್ಚಬಾರ್ದು ಅದು ಸ್ಟಫಿಂಗ್ಗೆ. ಯಾವಾಗಲೂ ನೀಟಾಗಿ ಈ ರೀತಿ ಹೆಚ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್ ಎಲೆಕೋಸನ್ನ. ಇವಾಗ ಕ್ಯಾರೆಟ್ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಬರೀ ಕ್ಯಾರೆಟು ಕ್ಯಾಬೇಜ್ ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆ ಬೇರೆ ತರಕಾರಿನೂ ಹಾಕಬೇಕಂದ್ರೆ ಬೀನ್ಸ್ ಹಾಕ್ಕೊಳ್ಳಿ, ಕ್ಯಾಪ್ಸಿಕಮ್ಮು ಹಾಕ್ಕೊಳ್ಬೋದು. ನಾನು ಅದೆರಡು ಹಾಕಿಲ್ಲ. ನನಗೆ ಎಲೆಕೋಸು ಮತ್ತು ಕ್ಯಾರೆಟ್ ಮಾತ್ರ ಹಾಕಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಡಿ. ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಚೆನ್ನಾಗಿ ಬೇಯಲಿ. ಇವಾಗ 1-2 ನಿಮಿಷ ಇವಾಗ ಮುಚ್ಚಿಡೋಣ. ಬೇಯಲಿ, ಬೇಗ ಬೆಂದ್ಬಿಡುತ್ತೆ ತರಕಾರಿ. ತುಂಬ ಹೊತ್ತು ಬೇಯುವಂಥ ಅವಶ್ಯಕತೆ ಇಲ್ಲ. ತುಂಬ ಹೊತ್ತು ಪ್ಲೇಟ್ ಹಾಕಿ ಮುಚ್ಚಬೇಡಿ, ಯಾಕಂದರೆ ಅದು ನೀರು ಬಿಟ್ಕೊಳ್ಳುತ್ತೆ ಎಲೆಕೋಸಿಂದ. ಆವಾಗ ಅದು ಸ್ಟಫಿಂಗ್ ಮಾಡುವಾಗ ನೀರಾಗಿ ಸೋರೋ ಸ್ಟಾರ್ಟ್ ಆಗುತ್ತೆ. 2 ನಿಮಿಷಕ್ಕೆ ಮೇಲೆ ಬೇಯಿಸೋಕ್ಕೆ ಬಿಡಬೇಡಿ ಫ್ರೆಂಡ್ಸ್. ಯಾಕಂದ್ರೆ ತುಂಬ ತೀರಾಗಿ ಹೆಚ್ಚಿರೋದ್ರಿಂದ ಬೇಗ ಬೆಂದ್ಬಿಡುತ್ತೆ. ಒಂದು 5 ನಿಮಿಷದಲ್ಲೇ ಬೆಂದ್ಬಿಡುತ್ತೆ ತರಕಾರಿ. ಇವಾಗ ಖಾರಕ್ಕೆ ನಾನು ಬಂದು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆ ಖಾರ ಬೇಕಂದರೆ ಗ್ರೀನ್ ಚಿಲ್ಲಿನ ಕಟ್ ಮಾಡಿ ಹಾಕ್ಬೋದು ಆನಿಯನ್ ಹಾಕುವಾಗನೇ. ಇಲ್ಲ ಅಂದರೆ ರೆಡ್ ಚಿಲ್ಲಿ ಪೌಡ್ರೂ ಮಿಕ್ಸ್ ಮಾಡ್ಕೊಳ್ಬೋದು. ನನಗೆ ಅದೆರಡು ಬೇಡ, ಸೊ ನಾನು ಬರೀ
ಪೆಪ್ಪರ್ ಪೌಡ್ರು ಮತ್ತು ಒಂದು 1/4 ಟೇಬಲ್ ಸ್ಪೂನು ಸೋಯಾ ಸಾಸ್ ಹಾಕಿದ್ದೀನಿ. ಮಕ್ಕಳು ತಿನ್ನೋದ್ರಿಂದ ಅದು ಬಾಯಿಗೆ ಸಿಕ್ಕುತ್ತೆ ಅಂತ ನಾನು ಹಾಕಿಲ್ಲ ಗ್ರೀನ್ ಚಿಲ್ಲಿ. ಖಾರ ಜಾಸ್ತಿ ತಿನ್ನಲ್ಲ ಅಂದ್ಬಿಟ್ಟು ನಾನು ಈ ಥರ ಮಾಡಿ ತೋರಿಸ್ತಾ ಇರೋದು. ನಿಮ್ಗೆ ಖಾರ ಬೇಕು ಅಂದರೆ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಬೋದು, ಅದರ ಫ್ಲೇವರ್ ಬೇರೆದು ಬಂದುಬಿಡುತ್ತೆ. ಬೇಕಾದರೆ ಗ್ರೀನ್ ಚಿಲ್ಲಿ ಕಟ್ ಮಾಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್ ಖಾರಕ್ಕೆ. ಈ ರೀತಿ ಇವಾಗ ಹಾಕಿದ್ಮೇಲೆ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಡಿ ನೀಟಾಗಿ. ಇವಾಗ ನೋಡಿ ಅದು ಸ್ಟಫಿಂಗ್ ರೆಡಿ ಆಯಿತು. ಇವಾಗ ಲಟ್ಸ್ಕೊಳ್ಳೋಣ. ಇವಾಗ ಹಿಟ್ಟನ್ನ ನೀಟಾಗಿ ರೌಂಡಾಗಿ ಚಿಕ್ಕದು ಉಂಡೆ ತಗೊಳ್ಳಿ ಫ್ರೆಂಡ್ಸ್. ತುಂಬ ತೀರಾ ಚಿಕ್ಕದು ತಗೊಳ್ಳಿ. ತೀರಾ ತೆಲುಗುಗಳು ಲಟಕ್ಸ್ಬಾರ್ದು, ತೀರಾ ದಪ್ಪನೂ ಮಾಡಬಾರ್ದು. ಆವಾಗ ಅದು ಬರೀ ಹಿಟ್ಟೇ ಇರುತ್ತೆ, ನಮಗೆ ಸ್ಟಫಿಂಗ್ ಒಳಗಡೆ ಇರೋದು ಅಷ್ಟು ಟೇಸ್ಟ್ ಕೊಡೋಲ್ಲ. ನಾನು ಯಾವ ರೀತಿ ಮಾಡ್ತಾಯಿದ್ದೀನೋ ಅದೇ ರೀತಿ ನೀವು ಲಟ್ಕಿಸಿ ಫ್ರೆಂಡ್ಸ್. ಚಿಕ್ಕ ಉಂಡೆ ತಗೊಳ್ಳಿ ಫ್ರೆಂಡ್ಸ್. ಪೂರಿಗಿಂತ ಇನ್ನೂ ಚಿಕ್ಕದಾಗಿರಬೇಕು. ಪಾನಿಪುರಿಯಾಗಿ ಎಷ್ಟು ಯಾವ ಸೈಜಲ್ಲಿರುತ್ತೋ ಆ ಸೈಜಲ್ಲಿ ಲಟ್ಕಿಸ್ಬೇಕು ನೋಡಿ. ಇಷ್ಟು ನೋಡಿ, ಈ ರೀತಿ ನೀಟಾಗಿ ರೌಂಡ್ ಶೇಪಲ್ಲಿ ಈ ಥರ ಮಾಡ್ಕೊಳ್ಳಿ. ನಿಮ್ಗೆ ರೌಂಡ್ ಶೇಪ್ ಬಂದಿಲ್ಲ ಅಂದರೆ ದಪ್ಪಗೆ ಮಾಡ್ಕೊಂಡ್ಬಿಟ್ಟು ಗ್ಲಾಸ್ ಇದ್ದರೆ ಆ ಗ್ಲಾಸಿಂದ ಕಟ್ ಮಾಡಿ ತೊಗೊಳ್ಳಿ. ಆವಾಗ ನಿಮ್ಗೆ ಅದು ರೌಂಡ್ ಶೇಪ್ ಬರುತ್ತೆ. ಇವಾಗ ನೋಡಿ ಸ್ಟಫಿಂಗ್ ಇವಾಗ ಏನು ರೆಡಿ ಮಾಡಿದೆಯೋ ಅದು ಚೆನ್ನಾಗಿ ಆರಬೇಕು. ಆರಿದ ಮೇಲೇ ಅದು ನೀವು ಫಿಲ್ಲಿಂಗ್ ಕೊಡಬೇಕು, ಇಲ್ಲಾಂದರೆ ಬಿಸಿ ಇದ್ದರೆ ಅದು ಬಿಟ್ಕೊಳ್ಳುತ್ತೆ. ಆರಿದ್ಮೇಲೆ ನಾನು ಇವಾಗ 1 ಸ್ಪೂನು ಅದರಲ್ಲೇ ಹಾಕಿದ್ದೀನಿ ಹಿಟ್ಟಲ್ಲಿ, ಲಟ್ಸಿರುವಂಥ ಹಿಟ್ಟಲ್ಲಿ. ಇವಾಗ ಫೋಲ್ಡ್ ಮಾಡ್ಕೊಂಡು ಬಿಡೋಣ. ಈ ರೀತಿ ಒಂದಕ್ಕೊಂದು ಫೋಲ್ಡ್ ಮಾಡ್ಕೊಂಡು ಬನ್ನಿ. ಈ ರೀತಿ ಬೆರಳಿಟ್ಕೊಂಡು ಫೋಲ್ಡ್ ಮಾಡ್ಕೊಂಡು ಬನ್ನಿ, ನೀಟಾಗಿ ಬರುತ್ತೆ, ಅದೇನು ಕಷ್ಟ ಇಲ್ಲ. ಆಮೇಲೆ ರೌಂಡಾಗಿ ತಿರುಗಿಸ್ಬಿಡಿ ಅಷ್ಟೇ. ನೋಡಿ ನೀಟಾಗಿ ಎಷ್ಟು ನೀಟಾಗಿ ಬಂದಿದೆ ನೋಡಿ. ಇದೇ ರೀತಿ ಎಲ್ಲ ಮಾಡಿಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್ ಹೇಗೆ ಅಂತ. ಇರೋ ಹಿಟ್ಟಲ್ಲಿ ಪೂರ್ತಿಯಾಗಿ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ರೀತಿ ನಾನು ಮಾಡಿದ್ದೀನಿ ಅಂತ. ಮತ್ತು ಇನ್ನೊಂದು ಹಿಟ್ಟು ಮತ್ತೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ನೀಟಾಗಿ ರೌಂಡ್ ಶೇಪಲ್ಲೇ ಬರ್ತಾಯಿದೆ ನನಗೆ. ಬಿಗ್ನರ್ ಆದರೆ ಸ್ವಲ್ಪ ರೌಂಡ್ ಶೇಪ್ ಬರೋದು ಕಷ್ಟ. ನೀವು ಗ್ಲಾಸ್ ಇಟ್ಕೊಂಡು ಅದನ್ನ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ಶೇಪಲ್ಲಿ ಏನು ತೊಂದರೆ ಇಲ್ಲ. ಅದು ಫೋಲ್ಡಿಂಗ್ ಮಾಡುವಾಗ ಕರೆಕ್ಟಾಗಿ ಮಾಡ್ಕೊಂಡ್ಬಿಡಿ, ಆವಾಗ ರುಚಿ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ರುಚಿ ಅಂತೂ ಅದೇ ಇರುತ್ತೆ, ಸ್ವಲ್ಪ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಈ ರೀತಿ ನೋಡಿ ನಾನು ಮತ್ತೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಫೋಲ್ಡ್ ಮಾಡಬೇಕು ಅಂತ. ಒಂದೊಂದು ಲೇಯರಾಗಿ ಈ ರೀತಿ ಮಾಡ್ಕೊಂಡ್ಬಿಡಿ, ಫಿಂಗರಿಂದ ಹಿಂಗೆ ಇಟ್ಕೊಂಡು ಫುಲ್ ಮಾಡಿದ್ಮೇಲೆ ರೌಂಡಾಗಿ ಹಿಂಗೆ ತಿರ್ಗಿಸ್ಕೊಂಡ್ಬಿಡಿ ಫ್ರೆಂಡ್ಸ್. ಅದು ಆ ರೀತಿ ಬರುತ್ತೆ ಆವಾಗ ಮೊಮೋಸು. ಇವಾಗೆಲ್ಲ ನಾನು ನೀಟಾಗಿ ರೆಡಿ ಮಾಡಾಯಿತು, ಲಟ್ಸಾಯಿತು. ಇವಾಗ ಮೊಮೋಸ್ ರೆಡಿ ಮಾಡಾಯಿತು. ಇವಾಗ ಇದನ್ನ ಸ್ಟ್ರೀಮ್ ಮಾಡಿಲ್ಲೋಣ. ನಾನೊಂದು ಪಾತ್ರೆ ಇಟ್ಟಿದ್ದೀನಿ, ಪಾತ್ರೆಯಲ್ಲಿ 2.5 ಲೋಟ ನೀರು ಹಾಕಿದ್ದೀನಿ. ಅದ್ರ ಮೇಲೆ ಬಂದು ಹೋಲ್ ಇರುವಂಥ ಸ್ಟ್ರೀಮರ್ ಥರ ಇರೋದು ಇಟ್ಟಿದ್ದೀನಿ ಬೇಯಿಸೋಕ್ಕೆ. ಸ್ವಲ್ಪ ಲೈಟಾಗಿ ಆಯಿಲ್ ಅಪ್ಲೈ ಮಾಡಿದ್ದೀನಿ, ಯಾಕಂದರೆ ಅಂಟಬಾರ್ದು ಅಂತ. ಇವಾಗ ಎಲ್ಲ ಮೊಮೋಸ್ನ ಬಂದು ಅದರಲ್ಲಿ ಬೇಯಿಸೋಕ್ಕೆ ಬಿಡೋಣ ನೀಟಾಗಿ. ಅಂಟ್ಕೊಳ್ಳಲ್ಲ, ನೀವೇನು ಭಯ ಪಡಬೇಡಿ. ತೀರಾ ತುಂಬ ಬೇಯಿಸೋಕ್ಕೂ ಹೋಗಬಾರ್ದು. ಇದನ್ನು ಒಂದು 10 ಮಿನಿಟ್ಸ್ ಸಾಕು ಫ್ರೆಂಡ್ಸ್. ಇದಕ್ಕೆ ಮಿನಿಮಮ್ ಅಂದರೆ 10 ನಿಮಿಷ ಸಾಕು ಬೇಯಿಸೋದು. ನೋಡಿ ನೀಟಾಗೆಲ್ಲ ಒಂದೊಂದು ಈ ಥರ ಇಡಿ. ಒಂದು 1/4 kg ಹಿಟ್ಟಲ್ಲಿ ಮಿನಿಮಮ್ 1/4 kgಯಿಂದ ಕಡಿಮೆ ಇದೆ ಫ್ರೆಂಡ್ಸ್. ಒಂದು 20 ಮೊಮೋಸ್ ಏನೋ ಬಂದಿದೆ ನನಗೆ. 20 ಮೇಲೆ ಬಂದಿದೆ ಫ್ರೆಂಡ್ಸ್, 25 ಬಂದಿದೆ. 25 ಮೊಮೋಸ್ ಬಂದಿದೆ ನನಗೆ. ಮನೆಯಲ್ಲೇ ತುಂಬ ರುಚಿಯಾಗಿ ಮತ್ತು ಟೇಸ್ಟಿಯಾಗಿ ಹೈಜಿನಿಕ್ಕಾಗಿ ಮಾಡಿ ತೊಳ್ಕೊಡ್ಬೋದು ಮಕ್ಕಳಿಗೆ. ನೋಡಿ ಎಲ್ಲ ಮೊಮೋಸ್ನ ಅಲ್ಲಿ ಇಟ್ಟಿದ್ದೀನಿ ಇವಾಗ ಬೇಯೋಕ್ಕೆ. ಇವಾಗ ನಾವು ಅದ್ರ ಮೇಲೆ ಲೈಟಾಗಿ ಆಯಿಲ್ ಅಪ್ಲೈ ಮಾಡಿಬಿಡೋಣ. ಈ ರೀತಿ ಲೈಟಾಗಿ ಸ್ಪೂನಲ್ಲಿ ಹಾಕೋಕೆ ಹೋಗ್ಬಿಡಿ, ಜಾಸ್ತಿ ಆಯಿಲ್ ಆಗಿಬಿಡುತ್ತೆ. ಈ ರೀತಿ ಯಾವುದಾದ್ರೂ ಸಿಲಿಕಾನ್ ಬ್ರಷ್ ಇದ್ದರೆ, ಇಲ್ಲಾಂದರೆ ಸ್ಪೂನಿಂದ ಒಂದೊಂದು ಡ್ರಾಪಾಗಿ ಅದರ ಎಲ್ಲ ಮೇಲೇನೂ ಅಪ್ಲೈ ಮಾಡ್ಕೊಂಡ್ಬಿಡಿ. ತುಂಬ ಆಯಿಲ್ ಹಾಕಿದ್ರೆ ಅದೇನಾಗುತ್ತೆ, ಬೆಂದಮೇಲೆ ಏನಾಗುತ್ತೆ, ಗಟ್ಟಿಯಾಗುತ್ತೆ, ತುಂಬ ಗಟ್ಟಿಯಾಗಿಬಿಡುತ್ತೆ. ಅದು ಮೈದಾ ಹಿಟ್ಟರಿಂದ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೆ ಆ ಥರ ಮಾಡೋಕ್ಕೆ ಹೋಗ್ಬಿಡಿ. ಲೈಟಾಗಿ ಆಯಿಲ್ ಇರಲಿ ಎಲ್ಲಾದ್ಮೇಲೆ. ಒಂದು 10 ಮಿನಿಟ್ಸ್ ಆಯಿತು. ಇವಾಗ ಓಪನ್ ಮಾಡಿ ನೋಡೋಣ ಬೆಂದಿದೆಯಾ ಇಲ್ವಾ ಅಂತ. ನೋಡಿ ನೀಟಾಗಿ ಬಂದಿದೆ ನೋಡಿ, ಒಂದಕ್ಕೊಂದು ಅಂಟಿಲ್ಲ ಬೇರೆ. ಒಂದು ವೇಳೆ ಅಂಟಿದ್ರೂ ಅದು ಬಿಡೋಲ್ಲ ಫ್ರೆಂಡ್ಸ್. ಮೆತ್ತಿಗೆ ನಿಧಾನವಾಗಿ ತೆಗೀರಿ, ಬಿಸಿ ಇರುತ್ತೆ. ನಂದು ಲೈಟಾಗಿ ಆರಿದೆ, ಅದರಿಂದ ನಾನು ತೆಗೆದು ತೋರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ ಬೆಂದಮೇಲೆ. ನೋಡಿ ಅಂದ್ರೂ ಬಿಸಿಯಾಗಿದೆ, ಎದ್ದು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಬೆಂದಿದೆ ನೋಡಿ ಫ್ರೆಂಡ್ಸ್. ತುಂಬಾ ರುಚಿ ಇರುತ್ತೆ. ಸೇಮ್ ಸ್ಟ್ರೀಟ್ ಸೈಡಲ್ಲಿ ಮಾರುವಂಥ ಮೊಮೋಸ್ ಥರನೇ ಟೇಸ್ಟ್ ಇರುತ್ತೆ. ಖಂಡಿತವಾಗಿ ಇದೇ ರೀತಿ ನೀವೇ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ನಿಮಗೆ ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಖಂಡಿತವಾಗಿ ಈ ರೆಸಿಪಿಯನ್ನು ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೂ ಕೊಡಿ ಫ್ರೆಂಡ್ಸ್, ನೀವು ತಿನ್ನಿರಿ ಫ್ರೆಂಡ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್ ಅವರ್ ವಿಡಿಯೋ ಫ್ರೆಂಡ್ಸ್.